ಮಳಿಗಾಲ ಚಾಲು ಆಗ್ಯದ, ಎಲ್ಲರ ಮನ್ಯಾಗ ಒಬ್ರಿಗೆ ಕೆಮ್ಮು ನೆಗಡಿ ಜ್ವರ ಅಂತೂ ಇದ್ದೇ ಇರ್ತದ. ಹಿಂಗಾದಾಗ ಕೆಲವೊಂದು ಸಲ ದವಾಖಾನಿಗೆ ಹೋಗ್ಲಾರ್ದ ಏನಾರೇ ಮನಿಮದ್ದು ಮಾಡ್ಬೇಕಪ್ಪ, ಆ ಗುಳಿಗೆ ಔಷಧ ತೊಗೊಳೋದು ತ್ರಾಸ ಅನ್ಸ್ತದಲ್ಲ, ಅಂಥವ್ರ ಸಲುವಾಗಿ ಈ ವಿಡಿಯೋ ಅದ ನೋಡ್ರಿ. ಏನಿಲ್ಲ, ಭಾಳ ಸುಲಭ ವಿಧಾನ. ಹಿಪ್ಲಿ ಇರ್ತದಲ್ಲ, ನಿಮಗೆ ಹಿಪ್ಲಿ ಅಂದ್ರೆ ಏನಂತ ಗೊತ್ತಿಲ್ಲ ಅಂದ್ರೆ ಗ್ರಂಥಿಗೆ ಅಂಗಡಿನಾಗ ಹಿಪ್ಲಿ ಅಂತ ಕೇಳಿದ್ರೆ ಕೊಡ್ತಾರೆ. ಅದನ್ನು ನೀವು ಹಂಚ ಮೇಲೆ ಹಾಕಿ ಚಂದಂಗೆ ಒಂದು 5ರಿಂದ 10 ನಿಮಿಷ ಹುರಿರಿ. ಆಮೇಲೆ ಅದನ್ನು ಕುಟ್ಟಾಣಿ ಒಳಗೆ ಚಂದಂಗೆ ಪುಡಿ ಮಾಡಿ ಒಂದು ಚಮಚ ಜೇನುತುಪ್ಪದ ಜೋಡಿ ಹಾಕಿ ಕಲಿಸ್ಕೊಂಡು ತಿಂದ್ಬಿಡ್ರಿ. ರಾತ್ರಿ ಮಲ್ಕೊಳ್ಳೋ ಮುಂದೆ ಇದನ್ನು ತಿಂದು ಮಲ್ಕೊಂಡ್ರೆ ಕಫ ಕಟ್ಟಿದ್ರ, ಮೂಗು ಕಟ್ಟಿದ್ರ, ಏನೇ ಸಮಸ್ಯೆ ಇದ್ರೂ ಇದೆಲ್ಲ ಅದನ್ನು ಕಿತ್ತು ಹಾಕಿಬಿಡ್ತದೆ. ಅಷ್ಟೇ ಅಲ್ರಿ, ಹಿಪ್ಲಿ ರೋಗ ನಿರೋಧಕ ಶಕ್ತಿನೂ ಅದ, ಮತ್ತು ಲೋ BP ಸಮಸ್ಯೆ ಇರೋರಿಗೆ ಇದೊಂದು ಭಾಳ ಚಲೋ ಮನಿಮದ್ದದ. ಲಘು ಲಘು ಟ್ರೈ ಮಾಡಿರಿ, ಮತ್ತು ದವಾಖಾನಿಗೆ ಹೋಗ್ಲಾರ್ದೆ ನಿಮ್ಮ ಸಮಸ್ಯೆನ ಕಡಿಮೆ ಮಾಡ್ಕೊರಿ.